ಯಾರು ಹೇಳಿದ್ದು? ಸರ್, ಈಗ ಪಕ್ಷ ಬಿಟ್ಟು ಹೋಗ್ಬೇಕು ಅಂದಾಗ ರೀಸನ್ಗಳು ಹುಡುಕ್ತಾರಷ್ಟೇ, ರೀಸನ್ಗಳಷ್ಟೇ. ಪಕ್ಷ ಬಿಟ್ಟು ಹೋಗ್ಬೇಕು ಅಂದಾಗ ನೀವ್ ಯಾಕೆ ಹೋಗ್ತಿದ್ದೀರಿ ಅಂತ ಪ್ರಶ್ನೆ ಮಾಡಿದಾಗ ನಿಮ್ಮೇಲೇನೋ ಹೇಳಲೇಬೇಕಲ್ಲ, ಕತೆ ಕಟ್ಲೇಬೇಕಲ್ಲ. ಈಗ ಅಪ್ಪಾಜಿ ಗೌಡರು ಹೇಳ್ದಂಗೆ ಯಾಕೆ ಇಷ್ಟು ವರ್ಷ ಯಾಕೆ ಸುಮ್ಮನೆ ಕೂತಿದ್ರು, ಈಗ ಚುನಾವಣೆ ಸಂದರ್ಭದಲ್ಲಿ ಮಾತ್ರ ಇವಾಗ ಅರ್ವ ಆಯ್ತಾ ಅವ್ರಿಗೆ, ಸರಿ ನೋಡ್ಕೊಳ್ಳಿಲ್ಲ ಜನತಾದಳದವರು ಅಂತ. ಹಲವಾರು ನಿದರ್ಶನಗಳಲ್ಲಿ ದೇವೇಗೌಡರು, ಕುಮಾರಣ್ಣ ಅವರು ದೇವರು ಅನ್ಕೊಂಡು ಬಂದವರು, ಇವತ್ತು ಅವ್ರಿಗೆ ಅರ್ವ ಆಯ್ತಾ ನಾವು ಸರಿಗೆ ನೋಡ್ಕೊಳ್ಳಿಲ್ಲ ಅಂತ? ಯಾರು ಸರ್? ಯಾರು ಸರ್? ಅವ್ರ ಪಕ್ಷದಿಂದ ಅವ್ರ ಅಧ್ಯಕ್ಷರಿದ್ದಾರೆ, ಅವ್ರ ಸಹಜವಾಗಿ ಅವರು ಮತ ಕೇಳ್ತಕ್ಕಂಥ. ಫ್ರೀಡಂ ಆಪ್ ಅಲ್ಲಿ ಕಲ್ತು ನಾಟಿ ಕೋಳಿ ಸಾಕಾಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ನಾಟಿ ಕೋಳಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡ್ತಾರೆ. ಅದಕ್ಕೆ ಅಲ್ಟಿಮೇಟ್ಲಿ ಇವತ್ತು ನಾನು ಹೇಳ್ತಕ್ಕಂಥದ್ದು, ಇವತ್ತು ನಾನು ರೈತರ ಸಾಲ ಮನ್ನಾ ವಿಚಾರವಾಗಿ ಮತ್ತೆ ಪ್ರಸ್ತಾವನೆ ಮಾಡ್ತೀನಿ. ತಮ್ಮೆಲ್ಲರಿಗೂ ಗೊತ್ತಿದೆ 2013-18 ನಡೆದಂತ ಘಟನೆಗಳು, ರೈತರುಗಳು ಆತ್ಮಹತ್ಯೆಗೆ ಶರಣಾದ್ರು, ಸುಮಾರು 3,000 ಹೆಚ್ಚು ಕುಟುಂಬಗಳು ಇಲ್ಲಿ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡ್ರು. ಅವತ್ತು ಕುಮಾರಣ್ಣ ಅವ್ರು ನಿಂತ್ಕೊಂಡ್ರು. ಇವತ್ತಿಗೂ ಕೂಡ ಮಂಡ್ಯ ಜಿಲ್ಲೆಯಲ್ಲಿ 8 ಜನದ ಮನೆಗೆ ಬರಲಿಲ್ಲ ಅಣ್ಣ, 8 ಜನ ಕಾರ್ತಿಕವಾಗಿ ನೆರಳಿಡಲಿಲ್ಲ ಅಣ್ಣ ಅವತ್ತು ಕುಮಾರಣ್ಣ ಅವರು. ಫ್ರೀಡಂ ಆಪ್ ಅಲ್ಲಿ ಕಲ್ತು ನಾಟಿ ಕೋಳಿ ಸಾಕಾಣೆ ಮಾಡ್ತಿದ್ದೀರಾ? ಹಾಗಾದ್ರೆ ನಿಮ್ಮ ನಾಟಿ ಕೋಳಿಗಳನ್ನ 1 ಕೋಟಿಗೂ ಹೆಚ್ಚು ಫ್ರೀಡಂ ಆಪ್ ಬಳಕೆದಾರರಿಗೆ ಯಾವುದೇ ಖರ್ಚಿಲ್ಲದೆ ಮಾರಾಟ ಮಾಡಿ.